ಮಧುರ ಕಂಠದಿಂದ ಮತ್ತೊಮ್ಮೆ ಅಷ್ಟೊಂದು ಪದಗಳನ್ನ ಕೇಳ್ಕೊಂಡು ಬರೋಣ. ಹಾಗೆ ಕಾರ್ಯಕ್ರಮದ ಕೊನೆಯದಾಗಿ ನೀವೆಲ್ಲರೂ ಡಾನ್ಸ್ ಮುಖೇನ ಕೂಡ ನಾವು ಸ್ಪಂದಿಸಬಹುದು. ಅಲ್ಲಿ ತನಕ ನಿಧಾನವಾಗಿರುವಂತಹ ಒಳ್ಳೆಯ ಫೀಲಿಂಗ್ ಸಾಂಗ್ಸ್ ನ ಜೊತೆಗೆ ನಾವು ಹೋಗ್ತಾ ಇರ್ತೇವೆ. ಅಂಡ್ ಫೀಲಿಂಗ್ ಸಾಂಗ್ಸ್ ಅಂದ್ರೆ ಕೇಳುವುದೇ ಬೇಡ, ಅರ್ಫಾಜುಲ್ಲಾ ಅವರ ಸ್ವರನೇ ತುಂಬಾನೇ ಫೀಲ್ ಆಗಿರುವಂತದ್ದು. ಅಂಡ್ ಡಾನ್ಸಿಂಗ್ ಸ್ಟಾರ್ ಅಂದ್ರೆ ಪ್ರಕಾಶ್ ಮಹಾದೇವನ್ ಹಾಗೂ ರೂಪಾ ಪ್ರಕಾಶ್ ಇದ್ದಾರೆ. ಸೊ ಇವುಗಳ ಜೋಡಿ ಇದ್ದಾರೆ. ಹಾಗೆ ನಾನು ಹರೇಕಳದ ಪ್ರತಿಭೆ. ರೇಡಿಯೋದಲ್ಲಿ ಬಂದಾಗ RC ರಾಜ್ ಅಂತ ಕರೆದ್ರು, ಟಿವಿಯಲ್ಲಿ ಬಂದಾಗ VC ರಾಜ್ ಅಂತ ಕರೆದ್ರು. ನಾನು ನಿಮ್ಮವನೇ ಹರೇಕಳದ ಭಾಗ್ಯ ರಾಜ್ ಅಂತ, ನನ್ನ ಪ್ರೀತಿಯ ಗೆಳೆಯ. ಎಸ್, ನಾವು ಸಾಧಾರಣವಾಗಿ ಯಾನ್ಬಕ ಬದ್ರು ಒಂಜೇ ಕ್ಲಾಸ್ ಒಟ್ಟಿಗೆ ಕೊಲೊಂದು ಹೊಂದಿದ್ದೇನೆ. ಬದ್ರು ಈ ನಮ್ಮನ ಆಪೆ ಬಂದಿಂಗ್ಲಿ ಎನ್ನಿದ್ದೀನಿ ಜೊತೆ ಬನ್ನಾಗ ಒಂಜಿ ಬೊಲ್ದು ತೊಟ್ಟೆಡ್ 2 ಪುಸ್ತಕವನ್ನು ಪತ್ತೊಂದು ಮಾಡ್ತಂದು ಬರಂದಿದ್ದೀನಿ ಆ ದಿನಟ್. ಸೊ ಎಂಕಲ್ ಒಂಜಿ ಕ್ಲಾಸ್ ಎಂಕಲ್ನ ಕ್ರೈಮ್ ಪಾರ್ಟ್ನರ್ಲ ಬದ್ರು ಒರಿಯತ್ ಈ ಬಿಲ್ಡಿಂಗ್ ಕಟ್ಟ ದಿನ ಕೂಡ ಇಮ್ತಿಯಾಜ್ ಒಂದುಲ್ಲೇರು ಬೊಂಡ ಕಂಡಿದ್ದ. ಓಕೆ, ಅಂಚನೆ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಲ್ದಿನ ಇಮ್ತಿಯಾಜ್ ಮೆಕಲ್ ಬೊಕ್ಕೊಂಜಿ ಯಾರನ್ನ ಮೆಗ್ಗಿ ರಿಯಾಜ್ ಬೊಕ್ಕೊಂಜಿ ಅಲ್ಪ ಒನಸ್ ಬಲ್ಸೊಂದಿತ್ತೇರು ನಿಸಾರ್ ಬೊಕ್ಕೊಂಜಿ ನಮ್ಮ ರಾಜಗುಡ್ಡೆಡ್ ಕೆಬುರು ನಿಂಗ್ಲೆ ತೋಯ್ತ ಮುಲ್ಪ ಪೇರ್ದ ಡಿಪ್ಪದ ಅಲ್ಪ ಆರಿತ್ತೇರು ಅರ್ನ ಮೆಗ್ಗಿಪುರ. ಸೊಂದೊಂಜಿ ಎಂಕಲ್ನ ಮಲ್ಲ ಅಂಚನೆ ಶೋಭರಾಜ್ ಗುಣಪಾಲೆ ಶೋಭರಾಜ್ ಪಾವೂರು ಪೂರ ಎಂಕ್ಲ ಒಂಜಿ ಕ್ಲಾಸ್ ತಕ್ಲು ಐಟ್ ಯಾನು ಶೋಭರಾಜ್ ಪೂರ ಎಂಕ್ಲು ಕುಡ್ಲಾಡು ಆ ಶೋಭರಾಜ್ ಬ್ಯಾಂಗ್ಳೂರು ಬದ್ರು ಇನಿ ಮುಲ್ಪ ಪಂಚಾಯತ್ ಒಂಜಿ ಅಧ್ಯಕ್ಷರಾದುಲ್ಲೇರು. ಸೊ ಎಂಕ್ಲನ ಕ್ಲಾಸ್ ದ ಒಂಜಿ ಪೆರ್ಮೆ ಎಂಕ್ಲನ ಹೆಮ್ಮೆ. ಸೊ ಇಂಚಿನ ಎಂಕ್ಲನ ಆಕ್ಚುಲಿ ಆನಿದ ಬಾಲ್ಯ ಜೀವನ ಖಂಡಿತ ಬದಲ ಇನಿ ನಿಕ್ಲಿಗೆ ತಿಕ್ಕಂದು ಬಂದುಲೆ ದಯಬನ್ನಗ ಅಪ್ಪಗ ಈದ್ ನಮ್ಮನೆ ಜಾತಿ ಭೇದ ಇಜ್ಜಂಡ್ ಬದ್ರು ಎಂಕ್ಲ ಇಂಚಿನ ಇತ್ತನಲ್ಲ ಒಂಜಿ ಬಾರಿ ಒಟ್ಟುಗಿತ್ತ ರಾಮಣ್ಣನ ಹೋಟೆಲ್ಡ್ ಮಧ್ಯಾಹ್ನದ ಬೊಡ್ತುಡು ಪೆಲಕಾಯ್ದ ಗಡಿ 50 ಪೈಸೆಗೆ ಒಂಜಿ ಗಡಿ ತಿಕ್ಕೊಂದಿತ್ತೇನೆ ಪೆಲಕಾಯ್ದ ಅವೇನು ಮಧ್ಯಾಹ್ನದ ಬೊಡ್ತುಗ ತಿನ್ನೊಂದಿತ್ತ ಅಥವಾ ಬದ್ರು ಕರೆಕ್ಟ್ ಅತೆ ಅವೇನ್ ತಿನ್ನೊಂದಿತ್ತ. ಇಸ್ಮಾಯಿಲ್ ಹಾಕನ ಐಸ್ ಕ್ಯಾಂಡಿ ಅವೇನ್ ತಿನ್ನೊಂದಿತ್ತ. ಅಂಚನೆ ಯಾನ್ ಆರ್ಜಾಪಿನಿಗೆ ತುಂಬು ಮುಲ್ಪ ಊರುಡು ಕಾಲೇಜು ಪುದರ್ ಪಡಿತೀನಿ ನಾಟಕಡ್ ಆ ನಾಟಕ ರಂಗಡಿ ಎಂಕ್ಲಿಗೆ ಮಸ್ತ್ ಎಡ್ಡ ಪುಸ್ತಕ ಕೊಡ್ತಿನಾರು ಸೂರ್ಯಕಾಂತಿ ಪುಸ್ತಕ ಬರಿತನ ಇದು ನಂಬಿರ್ ಅರೇನು ಪಾಪ ಆರಿಜೇರ್ ಅಂಡ್ ಆರ್ ಬರಿತನ ಅಂಚನ ಪುಸ್ತಕಲ್ಲ ಅರ್ನೊಟ್ಟಿಗೆ ನಾವು ಮಾಯಾಂಡ್ ಆರು ಬಯ್ಯ ಮಲ್ಲಿಗೆ ರೈಸೊಂದು ಉಪ್ಪನಾಗ ಐಕ್ ಕಾಂಪಿಟೇಟರ್ ಆದ ಆರು ನಮ್ಮ ಹುಡ್ದಾರು ಆರೊಂಜು ಪುಸ್ತಕ ಬರೆಯರು ಇದನ್ನ ಬೇರೆ ಸೂರ್ಯಕಾಂತಿ. ಸೊ ಅಂಚಿನ ಒಂಜಿ ಪುಸ್ತಕದ ನಟನೆಯನ್ನು ಮಲ್ತೊಂದಿತ್ತಿನಕ್ಲು ಇನಿ ಹರೇಕಳ ಗ್ರಾಮದ ಅಪ್ಪಗ ಜಾತಿ ಮತ ಭೇದ ಈ ನಾಲೆಜ್ಜಂದಿತ್ತಲು ನನವರ ನನದೊಂಬುಗು ಅಂಚಿನ ಹರೇಕಲನ್ನು ತೋಡು ಬಂದ್ಬಿನ ಆಶೆ ನಮ್ಮ ಜೋಕ್ಲೆಗ್ಲ ಅಂಚೆನೆ ಇಂಚಿನ ಖುಷಿಟ್ಟು ಸಂತೋಷಡು ಉಪ್ಪೋಡು ಬಂದ್ಬಿನ ಆಶೆ ನಮ್ಮ ಊರ್ದಕ್ಲು ಮಾತೆಲ್ಲ ಸೇರೊಂದು ಅಂಚಿನ ಒಂಜಿ ಹರೇಕಲನ್ನು ಸೃಷ್ಟಿ ಮಲ್ಪುಗ ಪನ್ಪಿನ ಆಶೆಡ್. ಎಸ್ ನನ್ನ ದುಂಬುಗು ನಮ್ಮ ರೆಡಿಯಾ ಒಂದಿಲ್ಲ ಖಂಡಿತ ಬದಲ ನಿಕ್ಲೆ ಎಣ್ಣೆ ಹೊಡ್ಸಿ ಮಿರ್ದಾದ ಈತ್ ಪೊರ್ತು ಪಾತಿರೊಂದುಲ್ಲೇರು ಪ್ರಕಾಶನೆ ರೆಡಿ ಮಲ್ತೊಂದುಲ್ಲೇರು ಆ ಟೈಮ್ ನಮ್ಮ ವಿನಿಯೋಗಿಸ ಒಂದಿಲ್ಲ ಆತೆ ಅಂಚ ಬಂದುಲೆ ಜಾತಿ ಮತ ಭೇದ ಈ ಜಂದಿನಂಚಿನ ಹರೇಕಳ ಸೃಷ್ಟಿ ಅವಡು ಅಧ್ಯಕ್ಷರನ್ನ ಸಹಾಯ ಸಹಕಾರ ಉಪ್ಪಡು ನಮ್ಮ ಹೆಚ್ಚಾದ ಕುಡ್ಲಾಡಿತ್ತಲ್ಲ ಬದ್ರು ಪ್ರತಿ ಸತಿ ಫೋನ್ ಮಲ್ತೊಂತಾರೆ ಎಲ್ಲ ಕಾರ್ಯಕ್ರಮ ಉಂಟು ಮಲ್ಪುಗ ಅಂದ್ ಈ ಕಾರ್ಯಕ್ರಮ ಯಾನ್ ಬಂದಿತ್ತೆ ಜನವರಿ ಪೂರ ನಮ್ಮಂತ ಆರಾಮ ಮಲ್ಪುಗ ಅಂಡಾಯ್ ಬಂಡೆ ಮಾತಾ ಕಡೆಟ್ಲ ನಮ್ಮ ಹೊಸ ವರ್ಷದ ಸೆಲೆಬ್ರೇಷನ್ ಆಪಿನಿಗೆ ತುಂಬು ನಮ್ಮ ಹೊಸ ವರ್ಷ ಸೆಲೆಬ್ರೇಟ್ ಮಾಡ್ಕೊಡು ಅಂತ ಹೇಳಿದಾರ ಹರೇಕಲಡು ಇನಿತ ದಿನ ನಮ್ಮ ಹೊಸ ವರ್ಷದ ಸೆಲೆಬ್ರೇಷನ್ ಒಂದು ಸ್ಪೆಷಲ್ ಕಾರ್ಯಕ್ರಮ ನಮ್ಮ ಮಲ್ತೊಂದಿಲ್ಲ. ಸೊ ಕೊಡೋರ ಬಂದುಲೆ ಹರೇಕಳದ ಮಾತ ಆತ್ಮೀಯ ಬಂಧುಲೆಗ್ ಪ್ರೀತಿಪೂರ್ವಕವಾಯಿನಂಚಿನ ಆದರಪೂರ್ವಕವಾಯಿನಂಚಿನ ಸ್ವಾಗತ ಸುಸ್ವಾಗತ. ಇನಿತ ನನ್ನ ತುಂಬುಗು ಬರ್ಪಿನಂಚಿನ ಆರ್ಕೆಸ್ಟ್ರಾ ಮೈನಸ್ ಟ್ರ್ಯಾಕ್ ಆರ್ಕೆಸ್ಟ್ರಾ ಆಪುನು ಕರೋಕೆ ಅವೇಟ್ ನಮ್ಮ ಕನ್ನಡದ ಪ್ಲೇ ಬ್ಯಾಕ್ ಸಿಂಗರ್ಸ್ 3 ಜನ ಘಟಾನುಘಟಿನಕ್ಲು ನಿಕ್ಲಿಗೆ ಹೊಸತ್ ಶೋಕದ ಪದಕ್ಲೇನು ಕೊರಿಯರವಲ್ಲೇರು ಈ ಒಂಜಿ ಪುರ್ರದ ಕಾರ್ಯಕ್ರಮ ನಮ್ಮ ಮಾತೆರ್ಲ ಸಂತೋಷಡು ಖುಷಿಟ್ ಎಂಜಾಯ್ ಮಲ್ಪುಗ ಬಂದು ಬನ್ನೊಂದು ನನ್ನ ನಮ್ಮ ಪ್ರಕಾಶನಾಗ ಹ್ಯಾಂಡ್ ಓವರ್ ಮಲ್ತೊಂದುಲೆ ಚಪ್ಪಾಳೆ ಬರ್ಬೋದು. कर कभी तुम मुझे नजरों से कितना चलिए जानदा ये तू जान दी तू मेरे बिना मैं ना रहूं मेरे बिना कितना चलिए ना तो कैसी रात ओ सावरे जीना नहीं जाता लंबे तेरे संगे तेरा लंबे तेरे संगे
लंबे यारे कटे तेरे संगे यारे जानदा दिलिए तू जानदी तू तेरे वीर मैं ना रहा मेरे वीर कित चलिए कित चलिए काटो कैसे राता ओ सावरे जिया मेरी जाता संस्कार के राता कभी तेरे संगे न्यू हर गई लंबे कभी तेरे संगे ನೀವು ಹಾಡಬೇಕು लंबे यारे कभी तेरे संगे यारे लंबे यारे कभी तेरे संगे ಥ್ಯಾಂಕ್ ಯು ಸೋ ಮಚ್. ಮಾತು ಬೇಕಾ ಮಾತು ಬೇಡವಾ? ಸೀದಾ ಪದ್ಯಕ್ಕೆ ಹೋಗ್ಲಿಯಾ? ಪದ್ಯನ ಹೋಗ್ಲಿಯಾ? ಓಕೆ ಪರವಾಗಿಲ್ಲ. ಸ್ವಲ್ಪ ಮಾತು ಪದ್ಯ ಪರವಾಗಿಲ್ಲ. ಬ್ಯಾಕ್ ಟು ಬ್ಯಾಕ್ ಸಿಂಗಿಂಗ್ ನಾವು ಜೊತೆಗೇನೆ ಹೋಗೋಣ. ಸಮಯವನ್ನು ಕಡಿಮೆ ಇದೆ, ಅತ್ಯಂತ ಜಾಸ್ತಿ ಸಾಂಗ್ಸ್ ಅನ್ನು ಕೊಡೋಣ ಅನ್ನುವಂತ ಆಶಯ ಅವರದು. ಈಗ ಮತ್ತೊಮ್ಮೆ ನಿಮ್ಮೆಲ್ಲರ ಊರಿನ ಪ್ರತಿಭೆ ಉಳ್ಳಾಲದ ನಮ್ಮ ಆತ್ಮೀಯ ಮಿತ್ರ ಅರ್ಫಾಜ್ ಉಲ್ಲಾಲ್ ಇವರಿಗೆ ಜೋರಾದ ಚಪ್ಪಾಳೆ. ಲೆಟ್ಸ್ ವೆಲ್ಕಮ್. कभी तेरे जाना हुआ जहाँ से ज़माने को गुज़रा ज़माना हुआ मेरा समय तो कभी तेरा हुआ बताओ तुम्हें मेरे पास क्या हुआ दुनिया बोलो आखिरतलो कंट्रोल लिया बोलो ऐसा करा बिटकोला बिटो जीते गजनला कबीरने वाद तत्वने मरिकोल फिर साकुवे नंदो आयशा योगी नंदो आयशा खामोशिया
खिली चांदनी में छुपी लाख खामोशियाँ, बारिश की बूंदों की होती कहाँ है जुबान, छुपी लाख में भी उठी तेरी खामोशियाँ, खामोशियाँ आवाज़ें तुम सुनने तो आओ कभी, खामोशियाँ अल्फाज़ें तुम को हिलाओ कभी, बेकरार है बात करने को, कहने दिल को जरा, खामोशियाँ तेरी मेरी खामोशियाँ, खामोशियाँ लिपटी हुई खामोशियाँ, खामोशियाँ तेरी मेरी खामोशियाँ। ಸಂಜೆಯಾಗಿದೆ ಇಲ್ಲದೆ ಈ ಸಂಜೆಯಾಗಿದೆ, ಈ ಸಂತೆ ಸಾಕಾಗಿದೆ ಇಲ್ಲದೆ ಈ ಸಂತೆ ಸಾಕಾಗಿದೆ, ಏಕಾಂತವೇ ಆಲಾಪವು ಏಕಾಂಗಿಯ ಸಲ್ಲಾಪವು, ಈ ಮೌನ ಬಿಸಿಯಾಗಿದೆ, ಈ ಮೌನ ಬಿಸಿಯಾಗಿದೆ, ಈ ಸಂಜೆಯಾಗಿದೆ ಇಲ್ಲದೆ ಈ ಸಂಜೆಯಾಗಿದೆ. ಅವರಿಗೂ ಕೂಡ ಚಪ್ಪಾಳೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಮಜ ನೋಡಿದೆ ತಾರಾಗನ ತಂಗಾಳಿಯ ಬಿಸುಮಾಗಿಗೆ ಯುಗವಾಗಿದೆ ನನ್ನ ಕ್ಷಣ, ನೆನಪೆಲ್ಲವೂ ಹೂವಾಗಿದೆ, ಮೈಯೆಲ್ಲವೂ ಹುಲ್ಲಾಗಿದೆ, ಈ ಜೀವ ಕಸಿಯಾಗಿದೆ, ಈ ಜೀವ ಕಸಿಯಾಗಿದೆ, ಈ ಸಂಜೆಯಾಗಿದೆ
ವಾವ್. ಥ್ಯಾಂಕ್ ಯು ಸೋ ಮಚ್. ಭಾಗ್ಯರಾಜ್ ಶೆಟ್ಟಿ ಅವರ ಧ್ವನಿಯಲ್ಲಿ ಒಂದು ಮೆಲೋಡಿಯಸ್ ಗೀತೆಯನ್ನ ಕೇಳಿದಿರಿ. ಈ ಸಂಜೆ ಯಾಕಾಗಿದೆ, ಈ ಸಂಜೆ ಇದಕ್ಕೆ ಆಗಿದೆ ಅಂತೇಳಿ ಹೇಳಬೇಕು. ಖಂಡಿತವಾಗಿಯೂ ತುಂಬಾನೇ ಮುಖ್ಯ ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ನಡೆದಿವೆ. ಇದಕ್ಕಿಂತಲೂ ಮುಂಚೆ ಭಾಗ್ಯರಾಜ್ ಶೆಟ್ಟಿ ಅವರು ಅದರ ನಿರೂಪಣೆಯನ್ನ ಮಾಡಿದ್ದಾರೆ. ಮುಂದಿನ ಗೀತೆ ಯಾವುದು ಅಂತ ಹೇಳಿದ್ರೆ ಓಲ್ ಪೋಂಡಲ್ಲ ತೂತರ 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 ಕಾಂತಾರ ತೂತರ ಕಾಂತಾರ ತೂತರ ಅಂತ ಅಂಜಾದ ಮಾತಿರ್ಲ ನಿರೀಕ್ಷೆ ಉಡುಪುನಂಚಿನ ಒಂಜೆ ಪದ ಕಾಂತಾರ ಸಿನಿಮಾದ ಪದ ನನ್ನ ಭಾಗ್ಯರಾಜ್ ಶೆಟ್ಟಿ ಬಂದೆ. ಸ್ನೇಹಿತರೆ, ನಮ್ಮ ಊರ್ನವರು ಪನ್ನಗ ನಮ್ಮ ಕುಡ್ಲದಕಲ್ ವೃಷಭ್ ಶೆಟ್ಟಿ ಬೊಕ ಟೀಮ್ ದಕಲ್ ಮಲ್ದಿನಂಚಿನ ಒಂಜಿ ಕೊರ್ಲದ ವಿನೂತನ ಶೈಲಿಯ ಮೂವಿ. ಒಬ್ಬೇ ಒಂಜಿ ನಿಕ್ಲಿಗೆ ಮಾತಾಡ್ಲಿ ಗೊತ್ತಿಪ್ಪು, ಜಾತಿ ಮತ ಭೇದ ಇಜ್ಜಂದೆ ಮಾತಾಕಡಿಟ್ಲ ಇವನ್ ಉಲ್ಲಾಲದ ದರ್ಗದ ಒಂದು ಅನಗಲ ಜಾತಿ ಮತ ಭೇದ ಪೂಜಿ ಅಂಚನೆ ಒಂಜಿ ಊರುಡು ಇತ್ತೆ ಎಲ್ಲಂಜಿ ಕುತ್ತಿಮಗೇಡ್ ಜಾತ್ರೆ ಬನ್ನಗಲಂಚಿನಿ ನಮ್ಮ ಜಾತಿ ಮತ ಭೇದ ಇಜ್ಜಂದೆ ಭೂತ ಆರಾಧನೆ ಮಲ್ಪನಕಲ್ ಮಾತಿರ್ಲ. ಸೊ ಅಂಚನೆ ಹಿಡ್ದವ್ರ ಇಂದುವೆ ಕಾಂತಾರಲ ಅಂಚನೆ ಮಾತ ಜಾತಿ ದಕಲ್ ಸಪೋರ್ಟ್ ಮಲ್ದಿನಂಚಿನ ಒಂಜಿ ಪೊರ್ಲುದ ಮೂವಿ ಕಾಂತಾರ ನಮ್ಮ ಊರುದ ನಮ್ಮ ನೀರದ ಅವೆಡ್ದೊಂಜಿ ಪೊರ್ಲ ಗಂಟದ ಪದನು ಪೆಜ್ಜಿದ್ ನಿಕ್ಲಿನ ದುಡುಕೊಂಡರೊಂದಿಲ್ಲ ನಮ್ಮ ಊರ್ದ ಪದಕ್ಕೆ ನಿಕ್ಲ ಸಪೋರ್ಟ್ ಪಡೆ ಒಂದ್ ಜೋರೈನ ಚಪ್ಪಾಳೆ ದೊಡ್ಡದು ನಮ್ಮ ಪ್ರೋತ್ಸಾಹ. ಬತ್ತ ತೋಳು ಕೈಗೆ ಬಳ್ಳಿ ಮುಳ್ಳೆಟ್ಟಿತ ಮದಿಗೋದಣ್ಣ ಬರ್ಲಿಲ್ಲ, ಮದಿಗೋದಣ್ಣ ಬರ್ಲಿಲ್ಲ, ಬಸರೂರ ಹೂವಗಂಟಣ್ಣ ತೆಗೆದೀರ. ಸಿಂಗಾರ ಸಿರಿ ಅಂಗಾಲಿನಾಲೆ ಬಂಗಾರಾಗೆ ಮಾಯಿ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ ಮುಟ್ಟದ ಮೌನದ ಸಾರಂಗೆ ಮೋಹದ ಮರರಂಗೆ ಅಗ್ನಿ ಮುಂಗುರುಳ ಸೋಗೆ ನಗರ ಬಲ್ಯಾಡಿ ನಾಗಂಧರಿಸಿ ಇಡಿನಿ ನಾರಿಯರೇ ಬನಕ್ಕೋಗುವ, ಇಡಿನಿ ನಾರಿಯರೇ ಬನಕ್ಕೋಗುವ, ಬನದೊಡತಿ ನೀಡಿದ ಬರವನ್ನೇ ಕೊಡುವಳು. ಚಪ್ಪಳೆ ಎಸ್ ಎಲ್ರು ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ ನಾನೀತಗೆ ನಿನ ಹೇಳಲಿ ನಿನ್ನ ಮೈಯ ತುಂಬ ಕಣ್ಣಿದೆ ಮನದಾಳದ ರಸಮಂಚದಿ ರಂಗೇರಿ ನಿನ್ನ ಕಾದಿದೆ. ಬಿಸು ಮಾತಿನ ಬಂದ್ಯಾವಳಿ ಆಕಾಶವಾಣಿ ಆಗಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ರಾಜಿಕೆ ಉಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟ. ಕಣ್ಣಿಗೆ ಕಾಣು ಹೂವುಗಳೆಲ್ಲ ಏನು ಕೇಳುತ್ತಿದೆ, ನಿನ್ನೆಯ ನೆರಳ ಮೇಲೆ ಎಲ್ಲರೂ ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಬಂಗಾರಿನಾಲೆ ಬಂಗಾರಾಗೆ ಮಾಯ ಗಾಂಧಾರಿಯಂತೆ ಕಣ್ಣುಚ್ಚಿ ಕೊಂಗನ ಸರಸ ಛಾಯೆ. ಮತ್ತೊಮ್ಮೆ ಚಪ್ಪಾಳೆ. ಶೃಂಗಾರದ ಸೋಬಾನೆಯ ಕಣ್ಣಾರೆ ನೀನು ಹಾಡಿದೆ. ಈ ಹಾಡಿಗೆ ಕುಣಿದಾಡುವ ಸಾಹಸವಯಾಗಿ ಮಾಡುವೆ. ಸೌಗಂಧದ ಸುಳಿಯಾಗಿ
ನಾಟಿದೆ ರಾಜಿಕೆ ಮುಳ್ಳು ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟ ಸುಂದರವಾದ ಸೋಜಿಗವೆಲ್ಲ ಕಣ್ಣ ಮುಂದೆ ಇದೆ ಬಣ್ಣಿಸ ಬಂದ ರೂಪಕವೆಲ್ಲ ತಾನೇ ಸೋಲುತ್ತಿದೆ ಮಂದಹಾಸ ಹಗಲುವೆ ಶ್ರಾವಣ ಮಾಸ. ಥ್ಯಾಂಕ್ ಯು. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದೇವೆ. ಎಸ್, ಇನ್ನು ತಡ ಮಾಡೋದು ಬೇಡ. ಇನ್ನೊಂದು ಸ್ಪೆಷಲ್ ಸಿಂಗಿಂಗ್ ಸ್ಪೆಷಲ್ ಸಿಂಗರ್ ಕೂಡ ರೆಡಿ ಇದ್ದಾರೆ. ತುಂಬಾನೇ ಆರಾಮದಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಏನ್ ಗೊತ್ತಿಲ್ಲದಂತೆ ಇರುವಂತಹ ನಮ್ಮ ಹುಡುಗ ನಮ್ಮ ಅರ್ಫಾಜ್ ಉಲ್ಲಾಲ್ ರವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನುವಂತಹ ಒಂದು ಸ್ಪೆಷಲ್ ಹಾಡನ್ನ ನಿಮ್ ಜೊತೆಗೆ ನಿಮ್ಮ ಎದುರು ನೀಡ್ತಾ ಇದ್ದಾರೆ. ಯಾಕಂದ್ರೆ ಇವರು ಉತ್ತರ ಕನ್ನಡ ಮತ್ತೆ ಬೆಂಗಳೂರಿನಲ್ಲಿ ಅತ್ಯಂತ ಜಾಸ್ತಿ ಕಾರ್ಯಕ್ರಮವನ್ನ ಕೊಟ್ಟಿರುವಂತಹ ನಮ್ಮೂರಿನ ಹುಡುಗ. ಸೊ ಬೆಂಗಳೂರು ಅಥವಾ ಉತ್ತರ ಕನ್ನಡದಲ್ಲಿ ಈ ಹಾಡು ಇವರದ್ದು ಬ್ಲಾಕ್ ಬಾಸ್ಟಿಂಗ್. ಆದ್ರಿಂದ ನಮ್ಮ ಊರಿನಲ್ಲಿ ಈ ಹಾಡನ್ನ ಹಾಡಿದ್ರೆ ಹೇಗೆ ಅಂತ ಅರ್ಫಾಜ್ ಉಲ್ಲಾಲ್ ರವರು ನಿಮ್ಮ ಮುಂದೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನೋ ತುಂಬಾ ಹೆಮ್ಮೆ ಪಡುವಂತ ಒಂದು ವಿಷಯ. ನನ್ನ ಭಾಷೆ, ನಾನು ಮಾತಾಡೋದು ಬ್ಯಾರಿ ಆದ್ರೂ ಇಲ್ಲಿ ಕೆಲವೊಂದು ಜನ ತುಳು ಮಾತಾಡ್ತಾರೆ, ಗೊಂಗುಣಿ ಮಾತಾಡ್ತಾರೆ, ಬ್ಯಾರಿ ಮಾತಾಡ್ತಾರೆ. ಬಟ್ ಭಾಷೆ ಅಂತ ಬಂದ್ರೆ ನಮಗೆಲ್ರಿಗೂ ಒಂದೇ ಭಾಷೆ, ಅದು ಕನ್ನಡ. ಸೊ ಕನ್ನಡದ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವಂತ ಈ ಒಂದು ಹಾಡು. ಸೊ ಡಾನ್ಸ್ ಮಾಡೋದಕ್ಕೆ ಯಾರೆಲ್ಲ ರೆಡಿ? ಡಾನ್ಸ್ ಆಗೋ ರೆಡಿಯಾ? ಡಾನ್ಸ್ ಆಗಲ್ಲ? ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮನ್ನಡ ಹುಟ್ಟಬಹುದು, ಬಹುಗೆದು ಘಟಕ ಬಂದಿ ಇದು. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮನ್ನಡ ಹುಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಹೊಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ಮನ್ನಡ ಬೆಟ್ಟಬೇಕು, ಬದುಕಿದು ಜಟಕ ಬಂದಿ ಇದು ವಿಧಿ ಜೋಡಿಸುವ ಬಂದಿ. ಬದುಕಿದು ಜಟಕ ಬಂದಿ ವಿಧಿ ಗುರಿ ತೋರಿಸುವ ಬಂದಿ. ಚಪ್ಪಾಳೆ ಮಾತ್ರ ಕಂಟಿನ್ಯೂಸ್ ಆಗಿ ಬರ್ತಾ ಇರಬೇಕು. ಜ್ಞಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಸಾಲ ಇದು, ಜ್ಞಾನಕ್ಕೆ ಪೀಠ ಇದು. ಕಾಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದೆ. ಕುವೆಂಪು ಬಂದ್ರಗಿಂದ ಕಾರಂತ ಮಾಸ್ತಿಗಿಂದ ಧನ್ಯವೀ ಕನ್ನಡ, ಬೇಕಾಗಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಗೆದ್ದು ಜಟಕ ಬಂದಿ ಇದು ವಿಧಿಯಾಡಿಸುವ ಬಂದು. ಬದುಕಿದು ಜಟಕ ಬಂದು ವಿಧಿ ತಡ ಸೇರಿಸುವ ಬಂದು.
ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲೆ. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು. ಹೊಂದಿದ ನನ್ನ ಕಣ್ಣ ಬರೆದಿದ್ದ ನನ್ನ ಬ್ರಹ್ಮ ಇಲ್ಲಿಗೆ ಇಲ್ಲಿಗೆ ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕಣ್ಣು ನಾಡಲು ಹುಟ್ಟಬೇಕು, ಹುಟ್ಟಿದರೆ ಕಣ್ಣು ಮಣ್ಣನ್ನು ಮುಟ್ಟಬೇಕು. ಬದುಕಿದ್ದು ಜೊತೆಗ ಬಂದಿ ಇದು ವಿಧಿಯೋಡಿಸುವ ಬಂದು, ಬದುಕಿದು ಜೊತೆಗ ಬಂದಿ ವಿಧಿ ಗಡ ಸೇರಿಸುವ ಬಂದು. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಹುಟ್ಟಿದರೆ ಬಿಂದು ಮಧುರದಿನ್ ಅವ್ರು ಅನೌನ್ಸ್ ಮಾಡ್ತಾರೆ ಈಗ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಆಯೋಜಕರು ಮೈಮುನಾ ಇವರ ಮೊಮ್ಮಗಳ 4ನೇ ಬರ್ತ್ಡೇ ಆಗಿರ್ತದೆ. ಆಯಿಷತುಲ್ ಮಿಸ್ರಿಯಾ ಎಂಬ ಹುಡುಗಿಯ 4ನೇ ವರ್ಷದ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ಎಲ್ಲರೂ ಶುಭ ಹಾರೈಸುತ್ತಾ ಅದರ ಪ್ರಯುಕ್ತ ಅವರು ನಮಗೆ ಇವತ್ತು ಊಟದ ವ್ಯವಸ್ಥೆ ಹಲವಾರು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ವಿಶ್ ಯು ಹ್ಯಾಪಿ ಬರ್ತ್ಡೇ ಆಯಿಷತುಲ್ ಮಿಸ್ರಿ ಅಂತ ಎಲ್ಲರೂ ಶುಭ ಹಾರೈಸ್ತಾ, ನಂತರ ಅರ್ಫಾಜ್ ಉಲ್ರಾರಿಂದ ಈ ಹುಡುಗಿಯ ಒಂದು ಹಾಡು ಕೂಡ ಇರ್ತದೆ. ಪ್ರೀತಿಯ ನಲ್ಮೆಯ ನೆಚ್ಚಿನ ಆತ್ಮೀಯರೇ, 4ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿರುವಂತಹ ಆಯಿಷಾ ಅವರ ಹೆಸರಲ್ಲಿ ಅವರ ತಾಯಿಯವರು ಮತ್ತೆ ಅವರ ತಾಯಿಯವರು ಸೇರ್ಕೊಂಡು ಅಜ್ಜಿ ಅವರ ಅಜ್ಜಿಯವರು ಪ್ರೀತಿಪೂರ್ವಕವಾಗಿ ಇವತ್ತೊಂದು 1,000 ಜನರಿಗೆ ಆಗುವಷ್ಟು ಒಂದು ಒಳ್ಳೆಯ ಊಟದ ವ್ಯವಸ್ಥೆಯನ್ನ ಮಾಡಿದ್ರು. ಜೋರೈನ ಚಪ್ಪಾಳೆ ಅವರಿಗೆ. ಆ ಮಗುವಿಗೆ ಆಯಿಷಾ ಅವರ ಉಜ್ವಲ ಭವಿಷ್ಯ ಒಳ್ಳೆದಾಗ್ಲಿ. 4ನೇ ವಯಸ್ಸಿನಲ್ಲಿರುವಂತಹ ಪುಟ್ಟ ಮಗು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರುವಂತದ್ದು. ಆ ಅವರ ಹುಟ್ಟು ಇವತ್ತು 4ನೇ ವರ್ಷ. ಇವತ್ತು ನಮ್ಮ ಇಡೀ ಹರೇಕಳ ಗ್ರಾಮಸ್ಥರಿಗೆ 1,000 ಜನರಿಗೆ ಆಗುವಷ್ಟು ಊಟವನ್ನು ಕೊಟ್ಟಿರುವಂತದ್ದು. ಇನ್ನೊಂದು 45,000ದಂತಹ ಒಂದು ದೊಡ್ಡ ಅಮೌಂಟ್ ಅನ್ನ ಅಂಗವಿಕಲರಿಗೆ, ಅಂದ್ರೆ ನಮ್ಮ ಹರೇಕಳದ ಅಂಗವಿಕಲರಿಗೆ ನೀವು ಕೊಟ್ಟಿದ್ದೀರಾ. ನಾವು ನಂಬಿಕೊಂಡು ಬಂದಿರುವಂತಹ ದೇವರುಗಳು ಆ ಮಗುವಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತನ್ನ ಕರುಣಿಸಲಿ, ಅವಳ ಉಜ್ವಲ ಭವಿಷ್ಯ ಒಳ್ಳೆದಾಗಿರ್ಲಿ ಅನ್ನುವಂತಹ ಮಾತಿನೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ಥ್ಯಾಂಕ್ ಯು. ಮತ್ತೆ ಸುಲ್ತಾನ್ ಅನ್ನುವಂತ 2 ಹಾಡನ್ನ ಮಲಯಾಳ ವರ್ಷನಲ್ಲಿ ಆಡಿರೋದು ನಮ್ಮ ಪ್ರಕಾಶ್ ಮಹಾದೇವನ್ರವರು ಮಲಯಾಳ ವರ್ಷನಲ್ಲಿ KGF 2ಗೆ 2 ಹಾಡನ್ನ ಹಾಡಿರುವಂತದ್ದು. ಇದು ನಮ್ಮ ಪ್ರೀತಿಯ ಹೆಮ್ಮೆಯ ಗರಿ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದು ಆಗಲ್ಲ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಬರ್ಲಿ ಚಪ್ಪಾಳೆ ಭಾಗ್ಯರಾಜ್ ಶೆಟ್ರಿಗೆ. ಆಗ ಜೋರಾಗಿ ತಟ್ತೀರಿ ನೀವು. ಮೇಲಿಂದ ಮುಂದೆ ಬರ್ತದೆ, ಡ್ಯಾನ್ಸಿಂಗ್ ಗೀತೆ ಎಲ್ಲ ಬರ್ತದೆ ಇನ್ನು. ಓಕೆನಾ? ರೆಡಿಯಾ ಡ್ಯಾನ್ಸ್ ಮಾಡ್ಲಿಕ್ಕೆ?
ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು. ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ, ಬಾಳಲ್ಲ ನಂದ ಒಂದೇ. ಹೃದಯ ಕದಿಯುವ ಕಲ್ಲ, ಅನ್ಯಾಯ ಒದೆಯುವ ಕುಲ್ಲ. ಜೊತೆಯಾಗಿ ನಾವು ಬಂದರೆ, ಒಂದಾಗಿ ನಾವು ನಿಂತರೆ, ದೂರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಬಿಸಿಲೆಲ್ಲ ಬರ್ಬೇಕು. ಏನೊಂದು ಕೇಳದು ನಮಗೆ, ಬೇರೇನೋ ಬೇಡವು ನಮಗೆ. ಈ ಸ್ನೇಹ ನಮಗೆ ದೇವರು, ಇನ್ಯಾರು ನಮಗೆ ಕಾಣರು, ನಮಗೆ ಸರಿ ಸಾಟಿ ಯಾರು? ಎಂದೆಂದು ಮುಗಿಯದೇ ಇರಲಿ ಈ ಪಯಣ, ಸಾಗುತ್ತಲಿರಲಿ. ನಗು ನಗುವ ಹೀಗೆ ಬಾಳುವ, ಒಂದಾಗಿ ಮುಂದೆ ಹೋಗುವ, ಹಾಯಾಗಿ ಜೊತೆಯಾಗಿ ನಾವು. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ನಮ್ ಜೊತೆ ಹಾಡ್ಬೇಕು ನೀವು, ರೆಡಿನಾ? ಸಿಟಿ ಹಾಕೋಕೆ ರೆಡಿನಾ? One more remix. दिल धड़काए, सीटी बजाए, दिल धड़काए, सीटी बजाए, बीच सड़क पे नखरे दिखाए, ओ सारे ओ करके इशारे, ओ लड़की की ओ लड़की ओ लड़की आंख मारे, आंख मारे, ओ लड़की आंख मारे, आंख मारे. Once again. ಮಹಾದೇವನ್ರವರಿಗೆ ಸರಿ. ಹಾಗಿದ್ರೆ 30 ನಿಮಿಷ ಜಾಸ್ತಿ ಮಾತಾಡೋದು ಬೇಡ. ಈಗ ನೆಕ್ಸ್ಟ್ ನಮ್ಮ ಮುಂದೆ ಬರ್ತಾ ಇದ್ದಾರೆ ಅರ್ಫಾಜ್ ಉಲಾಲ್. ಸೊ ಜೋರಾದ ಚಪ್ಪಾಳೆಯವರಿಗೆ ಅರ್ಫಾಜ್ ಉಲಾಲ್ ರನ್ನ ಸ್ವಾಗತಿಸಿ. ಅರ್ಫಾಜ್ ಉಲಾಲ್ ರವರು ಒಂದು ಹಾಡು ಮತ್ತೆ ಇನ್ನೊಂದು ಬ್ಯಾಕ್ ಟು ಬ್ಯಾಕ್ 2 ಸಾಂಗ್ ಅನ್ನು ಹಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಆಯಿಷಾ ಅವರಿಗೆ 4ನೇ ವರ್ಷದ ಹುಟ್ಟುಹಬ್ಬದ ಸ್ಪೆಷಲ್ ಸಾಂಗ್ ಅನ್ನು ಕೂಡ ಅವರು ಹಾಡ್ತಾ ಇದ್ದಾರೆ. ಓಕೆನಾ? ಚಪ್ಪಾಳೆ. ಥ್ಯಾಂಕ್ ಯು ಸೋ ಮಚ್. അല്ലെ പാട്ട് പാടും. പണ്ടത്തു സാല കൈ പറഞ്ഞു ചീല ഇട്ടിട്ട് പോയോ നാലിനിൽ പാവ. ഇത് ചൊമ്മ പല ഇത്തില തെല്ല് പുതിയാക്കി പാട്. പണ്ടത്തു സാല the new song AC Shabazz Alfaz Ulala. പണ്ടത്തെ സാല കൈ പറഞ്ഞു ചീല ഇട്ടിട്ട് പോയോ നാല് നെനപ്പാവ. ചങ്ങായി മാറ് എല്ലാരും തോണ്ടോരോ അരകില് മീന് പിടിച്ചാറ്. പണ്ടത്തെ സാല AC Shabazz ഉച്ചത്തെ ചോറ്
ಧರ್ಮತೆಗಿಂತ ಗೌರ್ಮೆಂಟ್ ನಾಲಂಟು ಬೆಂಡಿ ಅನರ್ಕಲೀರೋ ತಿಂಡು ತಿನ್ನ ಸಾಲೆಗೆ ಪೋ ನಾಲೆ ನೆನಪಾವ ಮೂಕೋಲು ಮೂಕತ್ತೆ ಇಳಿಚೋಂಟೆ ಇಲ್ಲ ಉಪ್ಪು ಪಾಯಿಂದು ನಕ್ಕೋಂಟೆ ಇಲ್ಲ ಬಂದತ್ತು ಸಾಲ ಕೈ ಪರഞ്ഞു ಚೀಲ ಇಟ್ಟಿತ್ತು ಪೋ ನಾಲೆ ನೆನಪಾವ ಕಂಡ ಪುಣಿಮೆ ಕೇಳ್ತಾ ಪುಳಿತ ಮರಮನೆ ಹೇಳ್ತಾ ಸಾಲ ತಿಂದು ಸಜ್ಜಿಗೆ ತಾಗತ ಕುಡಿಕ ಮಜ್ಜಿಗೆ ನಗಲ ದುಡ್ಡು ಬೆಂಚಿಲ್ ಚೊಟ್ಟನ್ನು ಕೊಟ್ಟ ಮಲ್ಲಿಗೆ ಪಂಡತ್ತ ಕಾಲ ತೂಲೆ ಭಾರಿ ಮಜ್ಬೂರು ಗೌರ್ಮೆಂಟ್ ಸಾಲಲಿಂದ ಟೀಚರ್ ಭಾರಿ ಜೋರು ಕಲ್ಗಿರೋ ಟೈಮಲ್ಲಿ ಅಂಕ ಪಡಿಕ ಭಾರಿ ಬೋರು ಚೆನ್ನದ ಕೆಟ್ರಲಿಂಗ್ ಅಡ್ಡಿ ಬುಳ್ಳು ಜೋರು ಅರೆ ಚೆನ್ನಾರಿ ಯಾರಿಲ್ಲ ನಂಗ ಮೇಲೆ ರ್ಯಾಪರ್ಸ್ ಆಲ್ಬಮ್ ತೀರಾ ಅಂತಲ್ಲ ಯಾಂದ ಚೆಲ್ಕೊಂಡು ಹೆಚ್ಚು ಒಂದಕ್ಕೆ ಟೀಚರ್ ಚಿನ್ನತೆಗೆಲ್ಲ ಕೈಲು ಬೆಲವು ಕೆಟ್ಟಿತು అవుతూనే సుమయి గెలిచిట్టుమా నిన్నగు కాసే ಅದು ನೋಡ್ಕೊಂಬತ್ತುಗು ಕಿಸೆ ಬತ್ತಿಂತಿ ಚಾಕ್ಲೇಟ್ ತಂತನ್ನ ಹೋದೋಗೆ ಬಂತು ತರ್ಸಿಗೆ ತೋಂಬು ಮಗ ಕಂಡಿಂತು ಕಲ್ಲರ್ ಚಿತ್ತಾಂಬೋ ಬೆಲಮನು ಕಿಂತಿ ಐಮಾ ಬಾಪಟ್ಟ ಚಂತು ನಂಗ ಕಲನು ಬಾಲ್ಯತ್ತು ನಾಲಿ ನಿರ್ಚೀತಿ ಮಕ್ಕಳ್ಟ ಚಂತಾಂಬೋ ನಗಲ ಮಕ್ಕೊಂದಿರಿಗೂ ಜೋವಾಯ್ತು ಬಂದತ್ತು ಸಾಲ ಕೈ ಪರഞ്ഞു ಚೀಲ ಇಟ್ಟಿತ್ತು ನಾಲಿ ನೆನಪಾವ ಚೆನ್ನಾಗಿ ಮಾರು ಬಂದತ್ತು ಸಾಲ ಜನ್ಮದಿನ ಅನ್ನೋದು ಈ ಬದುಕಿನ ಬೆಳಕು ಈ ಬೆಳಕು ಅನ್ನೋದು ಈ ಬದುಕಿನ ಹೊಳಕು ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನೀ ನಡೆಯುವ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ ನಿನಗೆಲ್ಲ ಕನಸಲ್ಲೂ ನಮ್ಮ ಹೊರಗೆ ತುಂಬಿರಲಿ ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ Wish you happy birthday, Aisha Misbia! ಜೇನು ಹೊರಗಟ್ಟೆ ನಗು ತೆಗೆದ್ರೆ ಸಾಕು ಅದೇ ನಮ್ಮ ಒಂದಷ್ಟು ಚಿಂತ ಬರದಂತೆ ಕಣ್ಣೀರು ಕಷ್ಟ ಇಲ್ಲದಂತೆ ಒಳ್ಳೆ ಬರಬೇಕು ಅದೇ ನಮ್ಮ ಮಾತನ್ನ ತಂದೆ ಎಂದೇಗಾದರೂ ಈ ಸಾಧನೆಯ ಬಾಂಧವ್ಯ ಎಂದೆಂದಿಗೂ
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳಿಗೆಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ಸುರಿದಕ್ಕೆ ಪ್ರತಿಯೊಂದೇ ಜೇನು ಹೊರದಕ್ಕೆ ನನ್ನ ತೆಗೆದ್ರೆ ಸಾಕು ಅದು ನಮ್ಮ ಕೆಲವು ಶ್ರಮಿಸಿದಿಗೆ ಇದು ಬಂದ ನಾಲಗಿಲ್ಲ ಎಂಗಳ ಕ್ರಿಯಾವನು ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳಿಗೆಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನೆಡುವ ದಾರಿಯಲ್ಲಿ ಕನಸುಗಳು ಚುಲ್ಲಿರಲಿ ನಿನಗೆಲ್ಲ ಕನಸಿನಲ್ಲಿ ನಮ್ಮ ಹರಗಿರಲಿ Happy birthday, Aishatul Misriya.